ಪುಟ್ಟನ ಗಾಳಿಪಟ. ಹಸುರಿನ ಹಾಳೆಯ ಗಾಳಿಪಟ, ಕಾಸಿಗೆ ಕೊಂಡನು ನಂಪುಟ್ಟ. ನಡೆದನು ಪುಟ್ಟನು ಮನೆಯಾಚೆ, ಗೆಳೆಯರ ಬಳಗವ ಕರೆಯಲಿಕ್ಕೆ. ಬಂದಿಹ ಗೆಳೆಯರ ನೋಡುತ್ತಲಿ, ಹಾಡಿದ ಪುಟ್ಟನು ಜಂಬದಲ್ಲಿ. ಉದ್ದದ ಬಾಲಂಗೋಚಿದೆ, ಗಗನಕ್ಕೆ ತಲುಪುವ ದಾರವಿದೆ. ನನ್ನಲ್ಲಿಹುದು ನಿಮ್ಮಲ್ಲಿಲ್ಲ, ಖಂಡಿತ ನಿಮಗೆ ಕೊಡುವುದೇ ಇಲ್ಲ. ಪುಟ್ಟನು ಓಡಿದ ಕುಣಿದಾಡಿ, ಗೆಳೆಯರು ಬಂದರು ಓಡೋಡಿ. ಪಟವದು ಮರಕ್ಕೆ ಸಿಲುಕಿತ್ತು, ಪುಟ್ಟಗೆ ಅಳುವು ಬಂದಿತ್ತು. ಪುಟ್ಟನ ಪಟವದು ಹಾಳಾಯ್ತು, ಜಂಬದ ಪುಟ್ಟಗೆ ಪೆಚ್ಚಾಯ್ತು. ಗೆಳೆಯರು ಪಟವನ್ನು ಬಿಡಿಸಿದರು, ಪುಟ್ಟಗೆ ಕೊಟ್ಟು ನಗಿಸಿದರು. ಪುಟ್ಟನ ಜಂಬವು ಕರಗಿತ್ತು, ಪಟವದು ಎಲ್ಲರ ಪಾಲಾಯ್ತು. ಡಾಕ್ಟರ್ ವರದಾ ಶ್ರೀನಿವಾಸ. ಅಭ್ಯಾಸ. ಗುಂಪಿಗೆ ಸೇರದ ಪದ. ಹಸಿರು, ಹಳದಿ, ಹಸು, ಕೆಂಪು. ಹಸು. ದಾಂಡು, ಮೈಸೂರು, ಚೆಂಡು, ಗೋಲಿ. ಮೈಸೂರು. ರಾಮ, ರಹೀಮ, ಜೋಸೆಫ್, ಕೋಗಿಲೆ. ಕೋಗಿಲೆ. ಆನೆ, ಮರ, ಗಿಡ, ಬಳ್ಳಿ. ಆನೆ. ಕೆಳಗಿನ ಪದ್ಯ ಪೂರ್ಣಗೊಳಿಸು. ಗೆಳೆಯರು ಪಟವನ್ನು ಬಿಡಿಸಿದರು, ಪುಟ್ಟಗೆ ಕೊಟ್ಟು ನಗಿಸಿದರು. ಪುಟ್ಟನ ಜಂಬವು ಕರಗಿತ್ತು, ಪಟವದು ಎಲ್ಲರ ಪಾಲಾಯ್ತು. ಒಂದು ವಾಕ್ಯ. ಗಾಳಿಪಟವು ಯಾರ ಕೈಯಲ್ಲಿ ಇತ್ತು? ಗಾಳಿಪಟವು ಪುಟ್ಟನ ಕೈಯಲ್ಲಿ ಇತ್ತು. ಯಾರನ್ನು ಕರೆಯಲು ಪುಟ್ಟ ಮನೆಯಾಚೆ ಹೋದನೋ? ಗೆಳೆಯರನ್ನು ಕರೆಯಲು ಪುಟ್ಟ ಮನೆಯಾಚೆ ಹೋದನೋ? ಗಾಳಿಪಟ ಯಾವುದಕ್ಕೆ ಸಿಕ್ಕಿ ಹಾಕಿಕೊಂಡಿತೋ? ಗಾಳಿಪಟ ಮರಕ್ಕೆ ಸಿಕ್ಕಿ ಹಾಕಿಕೊಂಡಿತೋ? ಪುಟ್ಟನಿಗೆ ಏಕೆ ಪೆಚ್ಚಾಯಿತೋ? ಗಾಳಿಪಟ ಹಾಳಾಗಿದ್ದರಿಂದ ಪುಟ್ಟನಿಗೆ ಪೆಚ್ಚಾಯಿತೋ? ಗಾಳಿಪಟ ಯಾರ ಪಾಲಾಯಿತೋ? ಗಾಳಿಪಟ ಎಲ್ಲರ ಪಾಲಾಯಿತೋ? 2-3 ವಾಕ್ಯ. ಪುಟ್ಟನು ಗೆಳೆಯರಿಗೆ ಜಂಬದಿಂದ ಏನನ್ನು ಹೇಳಿದನೋ? ಪುಟ್ಟನು ಗೆಳೆಯರಿಗೆ ಜಂಬದಿಂದ, ನನ್ನ ಹತ್ತಿರ ಗಾಳಿಪಟವಿದೆ, ಅದಕ್ಕೆ ಉದ್ದನೆಯ ಬಾಲಂಗೋಚಿ ಇದೆ, ಗಗನಕ್ಕೆ ತಲುಪುವ ದಾರವಿದೆ. ನನ್ನಲ್ಲಿರುವುದು ನಿಮ್ಮಲ್ಲಿಲ್ಲ, ಖಂಡಿತ ನಿಮಗೆ ಕೊಡುವುದೇ ಇಲ್ಲ ಎಂದು ಹೇಳಿದನು. ಗಾಳಿಪಟ ಪದ್ಯದಲ್ಲಿ ಕಂಡುಬರುವ ನೀತಿ ಏನು? ಗಾಳಿಪಟ ಪದ್ಯದಲ್ಲಿ ಕಂಡುಬರುವ ನೀತಿ: ನಾವು ಜಂಬ ಪಡಬಾರದು. ಜಂಬದಿಂದ ನಮಗೆ ಹಾನಿ ಉಂಟಾಗುತ್ತದೆ. ಎಲ್ಲರೊಂದಿಗೆ ಕೂಡಿ ಬಾಳಬೇಕು. ಭಾಷಾಭ್ಯಾಸ. ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮನೆಯಾಚೆ. ಮನೆಯ ಪ್ಲಸ್ ಆಚೆ. ಕುಣಿದಾಡಿ. ಕುಣಿದು ಪ್ಲಸ್ ಆಡಿ. ಓಡೋಡಿ. ಓಡಿ ಪ್ಲಸ್ ಓಡಿ. ಪೆಚ್ಚಾಯ್ತು. ಪೆಚ್ಚು ಪ್ಲಸ್ ಆಯ್ತು. ಪಾಲಾಯ್ತು. ಪಾಲು ಪ್ಲಸ್ ಆಯ್ತು. ಸ್ವಂತ ವಾಕ್ಯ. ಗಾಳಿಪಟ. ನನ್ನ ಬಳಿ ಬಣ್ಣ ಬಣ್ಣದ ಗಾಳಿಪಟವಿದೆ. ಬಳಗ. ನನ್ನ ಗೆಳೆಯರ ಬಳಗ ದೊಡ್ಡದು. ಜಂಬ. ನಾವು ಜಂಬ ಪಡಬಾರದು. ಕರಗು. ಸಕ್ಕರೆ ನೀರಿನಲ್ಲಿ ಕರಗುತ್ತದೆ. ಕೆಳಗಿನ ವಾಕ್ಯಗಳನ್ನು ಸ್ಪಷ್ಟ ಉಚ್ಚಾರದೊಂದಿಗೆ ಹೇಳಿರಿ. ಯಲ್ಲಪ್ಪ ಎಲ್ಲಾ ಬೆಲ್ಲ ತಿಂದನು. ಹಕ್ಕಿ ಅಕ್ಕಿ ಕುಕ್ಕಿ ಕುಕ್ಕಿ ತಿಂದಿತು. ಹೊಟ್ಟೆ ತುಂಬ ರೊಟ್ಟಿ ತಿಂದು ಗಟ್ಟಿಯಾದರು. ಪೆದ್ದಣ್ಣ ಸದ್ದು ಗದ್ದಲ ಮಾಡದೆ ಎದ್ದು ಮುದ್ದೆ ಉಂಡನು. ಮಲ್ಲವ್ವ ಮೆಲ್ಲಗೆ ಮಲ್ಲಿಗೆಯ ಹೂವು ಬಿಡಿಸಿದಳು. ಸುಗ್ಗಿಯ ಕಾಲ ನುಗ್ಗಿ ಬಂದಾಗ ರೈತರಿಗೆ ಹಿಗ್ಗೋ ಹಿಗ್ಗು. ಧನ್ಯವಾದಗಳು. ಡೋಂಟ್ ಫಾರ್ಗೆಟ್ ಟು ಸಬ್ಸ್ಕ್ರೈಬ್.